sing a song full of pain. Why don't you sing along, my friend? For it's our last refrain. Forever young, ever strong, ever brave. Memories like this never end. They don't fade away. So when I'm gone and when I'm gone, I'll be right there. A super song. Keep holding. Pirate Tavaru ಮುಂದಿನ ವಿಡಿಯೋದಲ್ಲಿ ಯಾವ ಟಿಪ್ಸನ್ನು ನೀಡುತ್ತಾರೆ? ಆಪ್ಷನ್ ಎ ಒನ್ ಟ್ಯಾಪ್, ಆಪ್ಷನ್ ಬಿ ಟೂ ಟ್ಯಾಪ್, ಆಪ್ಷನ್ ಸಿ ಹೌ ಟು ಬಿಕಮ್ ನೂಬ್, ಮತ್ತು ಆಪ್ಷನ್ ಡಿ ಹೆಡ್ ಶಾಟ್ ಟಿಪ್ಸ್. ಆಪ್ಷನ್ ಡಿ ಲಾಕ್ ಮಾಡಿ ಸರ್. ಆಪ್ಷನ್ ಡಿನ ಲಾಕ್ ಮಾಡಿ ಗೋಪಿ ಅವರೇ. ಹಾಯ್ ಹಲೋ, ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಗಾಯ್? ಸೋಪ್ ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಮುಂದೇನೂ ಚೆನ್ನಾಗಿರಿ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ್ದ್ರ ಬಗ್ಗೆ ಮಾತಾಡ್ತೀವಪ್ಪ ಅಂದ್ರೆ ಹೆಡ್ ಶಾಟ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬಗ್ಗೆ. ಹಳೆ ವಿಡಿಯೋಸ್ ಎಲ್ಲ ಕೂಡ ಕಮೆಂಟ್ ಆಗ್ತಿದ್ದೆ ಬ್ರೋ ಹೆಡ್ ಶಾಟ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕೊಡಿ ಅಂತ. ಸೊ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕೊಡ್ತೀನಿ. ಏನಿಲ್ಲ, ನಾವು ಹೇಳ್ದಂಗೆ ಫಾಲೋ ಮಾಡಬೇಕು ಅಷ್ಟೇ, ನೀವು ಪಕ್ಕ ಹೆಡ್ ಶಾಟ್ ಹೊಡೆದೇ ಹೊಡಿತೀರಾ. ನಡೀರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಪಕ್ಕದಲ್ಲಿ ಬೆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನ ಪರ್ಸನಲೈಸ್ ಐಡಿಯಿಂದ ಆಲ್ ಇದು ಸೆಟ್ ಮಾಡ್ಕೊಳ್ಳಿ. ಇದರಿಂದ ನಾವು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮಗೆ ಬಂದೇ ಬರುತ್ತೆ. ಮೊದಲನೇದಾಗಿ ನಮಗೆ ಹೆಡ್ ಶಾಟ್ ಬೀಳಬೇಕಪ್ಪ ಅಂದರೆ ನಮ್ಮ ಸೆನ್ಸಿಟಿವಿಟಿನ ನಾವು ತಿಳ್ಕೊಂಡಿರಬೇಕು. ನಿಮ್ಮ ಮೊಬೈಲಲ್ಲಿ ಯಾವ ಸೆನ್ಸಿಟಿವಿಟಿ ಇಟ್ಟರೆ ಹೆಡ್ ಶಾಟ್ ಬೀಳುತ್ತೆ ಅಂತ ನೀವು ತಿಳ್ಕೊಬೇಕು. ಅದು ಹೆಂಗೆ ತಿಳ್ಕೊಬೇಕಪ್ಪ ಅಂದರೆ, ಫಸ್ಟ್ ನಿಮ್ಮ ಸೆನ್ಸಿಟಿವಿಟಿಗೆ ಹೋಗಿ ಅಲ್ಲೋಗ್ಬಿಟ್ಟು ಜನರಲಲ್ಲಿ 90-100 ಒಂದೊಂದೇ ಸೆಟ್ ಮಾಡಿಕೊಂಡು ಟ್ರೈನಿಂಗ್ ಗ್ರೌಂಡಲ್ಲಿ ಹೋಗ್ಬಿಟ್ಟು ಹೆಡ್ ಶಾಟ್ ಹೊಡೆಯೋಕ್ಕೆ ಟ್ರೈ ಮಾಡಿರಿ. ನಿಮ್ದೇನಾದರೂ ಕಮ್ಮಿ ರ್ಯಾಮ್ ಮೊಬೈಲ್ ಆಗಿದ್ದರೆ 80-90 ಅಷ್ಟರಲ್ಲೇ ಟ್ರೈ ಮಾಡಿರಿ. 100 ಇಟ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದರೆ ನಿಮ್ಮ ಮೊಬೈಲ್ದು ಸಖತ್ ಲ್ಯಾಗ್ ಆಗುತ್ತೆ. ಕೊನೆಗೂ ನಿಮಗೆ ಏನಾದರೂ ನಿಮ್ಮ ಸೆನ್ಸಿಟಿವಿಟಿ ಸಿಕ್ಕಿಲ್ಲ ಅಂದರೆ ನಾನು ಇಕ್ಕಿರುವಂಥ ಸೆನ್ಸಿಟಿವಿಟಿನೇ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಇದರಲ್ಲಿ ನಿಮಗೆ ಹೆಡ್ ಶಾಟ್ ಬಿದ್ದರೆ ಬೀಳಬಹುದು. ಇಲ್ಲಾಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಅಲ್ಲಿ ನಾನೊಂದು ಸೆನ್ಸಿಟಿವಿಟಿ ಹಾಕ್ತೀನಿ, ಆ ಸೆನ್ಸಿಟಿವಿಟಿನ ಇಟ್ಕೊಂಡು ನೋಡಿ. ಈಗ ನೀವು ನಿಮ್ಮ ಸೆನ್ಸಿಟಿವಿಟಿನ ಎಲ್ಲ ಇಟ್ಕೊಂಡಿದ್ದೀರಾ, ನೆಕ್ಸ್ಟ್ ಏನಪ್ಪ ಅಂದರೆ ನಿಮ್ಮ ಫೈರ್ ಬಟನ್. ಫೈರ್ ಬಟನ್ ತುಂಬಾ ಇಂಪಾರ್ಟೆಂಟು, ಯಾಕಪ್ಪ ಅಂದರೆ ಅದರಿಂದ ನಾವು ಡ್ರ್ಯಾಗ್ ಮಾಡೋದು. ನೀವು ಫೈರ್ ಬಟನ್ ಸೈಜ್ನ ಯಾವ ರೀತಿ ಇಟ್ಕೋಬೇಕಪ್ಪ ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇಟ್ಕೋಬೇಕು. ಈಗ ನಾನು 64 ಇಟ್ಕೊಂಡಿದ್ದೀನಿ, ನನಗೆ ಇದರಲ್ಲೇ ಹೆಡ್ ಶಾಟ್ ಚೆನ್ನಾಗಿ ಬಿಡೋದು. ಮತ್ತು ನಾನು ಯಾವ ಥರ ಇಕ್ಕಿದ್ದೀನಪ್ಪ ಅಂದರೆ ನನಗೆ ಡ್ರ್ಯಾಗ್ ಸ್ಪೇಸ್ ಸಿಗಬೇಕು. ಈಗ ನೋಡಿ, ನಾನು ರೊಟೇಷನ್ ಡ್ರ್ಯಾಗ್ ಮಾಡಬೇಕಂದ್ರೆ ನಾನು ಆರಾಮಾಗಿ ಯು ಶೇಪಲ್ಲಿ ಡ್ರ್ಯಾಗ್ ಮಾಡ್ಬೋದು, ಅಥವಾ ಸ್ಟ್ರೇಟ್ ಮಾಡಬೇಕಂದ್ರೂ ಕೂಡ ನನಗೆ ತುಂಬಾ ಜಾಸ್ತಿ ಸ್ಪೇಸ್ ಇದೆ, ನಾನು ಆರಾಮಾಗಿ ಡ್ರ್ಯಾಗ್ ಮಾಡ್ಬೋದು. ಸೊ ನೀವು ಕೂಡ ಅಷ್ಟೇ, ಆದಷ್ಟು ಫೈರ್ ಬಟನ್ನ ಕೆಳಗಡೆ ಇಟ್ಕೊಳ್ಳಿ. ಇದರಿಂದ ತುಂಬಾ ಜಾಸ್ತಿ ಸ್ಪೇಸ್ ಸಿಗುತ್ತೆ, ಮತ್ತು ನೀವು ಚೆನ್ನಾಗಿ ಡ್ರ್ಯಾಗ್ ಕೂಡ ಮಾಡ್ಬೋದು. ನಿಮ್ಮ ಸೆನ್ಸಿಟಿವಿಟಿ ಕಮ್ಮಿ ಇದ್ದರೂ ಪರವಾಗಿಲ್ಲ, ನಿಮ್ಮ ರ್ಯಾಮ್ ಕಮ್ಮಿ ಇದ್ದರೂ ಪರವಾಗಿಲ್ಲ, ನಿಮ್ಮ ಫೈರ್ ಬಟನ್ನ ಕೆಳಗಡೆ ಇಟ್ಬಿಟ್ಟು ಅದು ಜಾಸ್ತಿ ಡ್ರ್ಯಾಗ್ ಆಗಬೇಕು ಅಂತ ಪೊಸಿಷನಲ್ಲಿ ಇಕ್ಕಿ ಪಕ್ಕ ನಿಮ್ಮದು ಹೆಡ್ ಶಾಟ್ ಬಿದ್ದೇ ಬೀಳುತ್ತೆ, ಸರಿನಾ? ಮತ್ತು ನೀವು ಏನಾದರೂ ಈಗೀಗ ಡ್ರ್ಯಾಗು ಹೆಡ್ ಶಾಟ್ಸ್ ಅವೆಲ್ಲ ಕಲಿತಿದ್ದೀರಾ ಅಂದರೆ ಸ್ವಲ್ಪ ಫೈರ್ ಬಟನ್ನ ದೊಡ್ಡದಾಗಿ ಇಟ್ಕೊಳ್ಳಿ. ಚಿಕ್ಕದಾಗಿ ಇಟ್ಕೊಂಡ್ರೆ ನಿಮಗೆ ಫಿಂಗರ್ಸ್ ಅದ್ರ ಮೇಲೆ ಹೋಗಲ್ಲ, ಅಭ್ಯಾಸ ಆಗಿರಲ್ಲ. ಸ್ವಲ್ಪ ದೊಡ್ಡದಾಗಿ ಇಟ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೊತಾ ಬನ್ನಿ. ನಿಮಗೆ ಅಭ್ಯಾಸ ಆಗಿರುತ್ತಲ್ಲ ಹೆಡ್ ಶಾಟ್ ಹೊಡೆದು ಹೊಡೆದು, ಅದು ಆರಾಮಾಗಿ ನಿಮಗೆ ಸೆಟ್ ಆಗುತ್ತೆ, ಕಮ್ಮಿ ಮಾಡ್ಕೊತಾ ಹೋಗಿ. ನೆಕ್ಸ್ಟ್ ಟು ಟೈಪ್ಸ್ ಆಫ್ ಡ್ರ್ಯಾಗು. ಈಗ ಡ್ರ್ಯಾಗ್ಸಲ್ಲೇ ಬೇರೆ ಬೇರೆ ಥರ ಡ್ರ್ಯಾಗ್ ಇರುತ್ತೆ, ಒಂದು ಸ್ಟ್ರೇಟ್ ಡ್ರ್ಯಾಗೋ ರೊಟೇಷನ್ ಡ್ರ್ಯಾಗೋ ಇರುತ್ತೆ. ಯಾವ್ಯಾವ ಸಿಚುವೇಷನಲ್ಲಿ ಯಾವ್ಯಾವ ಥರ ಡ್ರ್ಯಾಗ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಿದ್ರೆ ನೀವು ಆರಾಮಾಗಿ ಹೆಡ್ ಶಾಟ್ನ ಹೊಡಿಬೋದು. ಫಾರ್ ಎಕ್ಸಾಂಪಲ್, ಈ ಕ್ಲಿಪ್ಪಲ್ಲಿ ನೀವು ನೋಡ್ಬೋದು, ಎನಿಮಿ ನನಗೆ ತುಂಬಾ ಶಾರ್ಟ್ ರೇಂಜಲ್ಲಿ ಸಿಗ್ತಾನೆ. ಶಾರ್ಟ್ ರೇಂಜಲ್ಲಿ ಸಿಕ್ಕಿದಾಗ ನಾನು ಥಾಮ್ಸನ್ನಲ್ಲೇ ಅವನ್ನ ಹೊಡಿತೀನಿ. ನನ್ನ ಫೈರ್ ಬಟನ್ ಮೇಲೆ ಸ್ವಲ್ಪ ಗಮನ ಕೊಡಿ, ನೋಡ್ತಿರ್ಬೋದು ರೊಟೇಷನ್ ಡ್ರ್ಯಾಗ್ ಮಾಡಿದೆ ನಾನು. ಇಲ್ಲಿ ಈ ಕ್ಲಿಪ್ಪಲ್ಲಿ ನೋಡ್ಬೋದು ನೀವು, ನಾನು ಎನಿಮಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ ನನ್ನ ಏಮ್ನ, ಮತ್ತು ನನ್ನ ಫೈರ್ ಬಟನ್ನ ಕೂಡ ನೋಡಿ. ಅಲ್ಲಿಂದ ನಾನು ಯು ಶೇಪಲ್ಲಿ ಡ್ರ್ಯಾಗ್ ಮಾಡ್ತೀನಿ. ಡ್ರ್ಯಾಗ್ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ಕರೆಕ್ಟಾಗಿ ಎನಿಮಿ ತಲೆಗೆ ಹೋಗಿ ಬುಲೆಟ್ ಬೀಳುತ್ತೆ. ಈಗ ನಾವು ರೊಟೇಷನ್ ಡ್ರ್ಯಾಗ್ ಬಗ್ಗೆ ತಿಳ್ಕೊಂಡ್ವಿ, ಈಗ ಇನ್ನೊಂದು ಡ್ರ್ಯಾಗು ಇದೆ, ಏನಪ್ಪ ಅಂದರೆ ಸ್ಟ್ರೇಟ್ ಡ್ರ್ಯಾಗ್. ಅಂದರೆ ಸ್ಟ್ರೇಟ್ ಅಪ್ ಡ್ರ್ಯಾಗ್ ಅಂದರೆ ಶಾರ್ಟ್ ರೇಂಜಲ್ಲಿ ಫಸ್ಟು ಕೆಳಗಡೆ ಮಾಡಬೇಕು ಫೈರ್ ಬಟನ್ನ, ಆಮೇಲೆ ಮೇಲೆ ಇಳ್ಕೋಬೇಕು. ಈ ಕ್ಲಿಪ್ಪಲ್ಲಿ ನೀವು ನೋಡ್ಬೋದು, ನಾನು ಸೂಪರ್ ಜಂಪ್ ತಗೊಂಡೆ. ಸೂಪರ್ ಜಂಪ್ ತಗೊಂಡು ಎನಿಮಿ ಮುಂದೆನೆ ಅವನು ಎಗ್ರದ, ಅದೇ ಟೈಮಿಗೆ ನಾನೇನು ಮಾಡ್ದಪ್ಪ ಅಂದರೆ ಎನಿಮಿ ಮೇಲೆ ಏಮ್ ತಗೊಂಡೆ. ಏಮ್ ತಗೊಂಡಾದ್ಮೇಲೆ ಫೈರ್ ಬಟನ್ನ ಫಸ್ಟು ಡೌನ್ ಮಾಡಿಬಿಟ್ಟು ಆಮೇಲೆ ಅಪ್ ಮಾಡ್ತೀನಿ, ಅದೇ ಟೈಮಿಗೆ ಅವನಿಗೆ ಕರೆಕ್ಟಾಗಿ ಹೆಡ್ ಶಾಟ್ ಬಿಟ್ಬಿಡುತ್ತೆ. ಇದು ಡೌನ್ ಅಪ್ ಡ್ರ್ಯಾಗ್ ಅಂತಲೂ ಹೇಳ್ತಾರೆ. ಸೊ ಇದನ್ನ ನೀವು ಆಲ್ಮೋಸ್ಟ್ ಯಾವಾಗ ಯೂಸ್ ಮಾಡಬೇಕಪ್ಪ ಅಂದರೆ ಎನಿಮಿ ಯಾವಾಗ ಸ್ಟ್ರೇಟ್ ವೈಸ್ ಬರ್ತಾ ಇರ್ತಾನಲ್ಲ ನಿಮಗೆ ಶಾರ್ಟ್ ರೇಂಜಲ್ಲಿ, ಅವಾಗ ಯೂಸ್ ಮಾಡಿ. ಇದು ನಿಮಗೆ MP40 ಕೂಡ ಯೂಸ್ ಆಗುತ್ತೆ.
ಸೊ ಗೈಸ್, ಈಗ ಶಾರ್ಟ್ ರೇಂಜ್ ಬಗ್ಗೆ ಮಾತಾಡಾಯಿತು, ಈಗ ನಾವು ಮಿಡ್ ರೇಂಜ್ ಬಗ್ಗೆ ಮಾತಾಡೋಣ. ಮಿಡ್ ರೇಂಜಲ್ಲಿ ನೀವು ಯಾವ ರೀತಿ ಟ್ರ್ಯಾಕ್ ಮಾಡಬೇಕು? ಮಿಡ್ ರೇಂಜಲ್ಲಿ ಆಲ್ಮೋಸ್ಟ್ ಜಾಸ್ತಿ ಹೆಡ್ ಶಾರ್ಟ್ ಬೀಳೋದು ಯಾವಾಗಪ್ಪ ಅಂದರೆ ನೀವು ಸ್ಟ್ರೇಟಾಗಿ ಟ್ರ್ಯಾಕ್ ಮಾಡ್ತಿರಲ್ಲ ಆಗ. ಯಾಕಪ್ಪ ಅಂದರೆ ಎನಿಮಿ ತುಂಬಾ ದೂರ ಇರ್ತಾನೆ, ನೀವು ರೊಟೇಷನ್ ಟ್ರ್ಯಾಕ್ ಮಾಡೋಕ್ಕಾಗಲ್ಲ ದೂರ ಇದ್ದಾಗ. ಹತ್ರ ಇದ್ದಾಗ ಮಾತ್ರ ರೊಟೇಷನ್ ಟ್ರ್ಯಾಕ್ ಮಾಡ್ಬೋದು. ಮತ್ತು ಡೌನ್ ಅಪ್ ಡ್ರ್ಯಾಗು ಕೂಡ ಒಂದೊಂದು ಸರ್ತಿ ಇಲ್ಲಿ ಚೆನ್ನಾಗಿ ಯೂಸ್ ಆಗುತ್ತೆ ಶಾರ್ಟ್ ಹೊಡಿಬೇಕಾದ್ರೆ. ಈ ಕ್ಲಿಪ್ಪಲ್ಲಿ ನೋಡ್ಬೋದು, ನಾನು ಫಸ್ಟು ಏಮ್ ಇಟ್ಕೊಂಡಿದ್ದೀನಿ. ಏಮ್ ಇಕ್ಕಾದ್ಮೇಲೆ ನಾನು ಇಲ್ಲಿ ಡೌನ್ ಅಪ್ ಡ್ರ್ಯಾಗ್ ಮಾಡ್ತೀನಿ ಎಸ್ ಕೆ ಎಸ್ ಇಂದ ಮಿಡ್ ರೇಂಜಲ್ಲಿ. ಸೊ ಆವಾಗ ಅವನಿಗೆ ಆರಾಮಾಗಿ ಹೆಡ್ ಶಾರ್ಟ್ ಬೀಳುತ್ತೆ ಎನಿಮೀಸ್ಗೆ. ಸೊ ಇದನ್ನ ನೀವು ಆದಷ್ಟು ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು ಟ್ರೈನಿಂಗ್ ಗ್ರೌಂಡಲ್ಲಿ. ಇಲ್ಲಾಂದರೆ ಇದು ಒಂದೊಂದು ಸತಿ ಏನಾಗುತ್ತಪ್ಪ ಅಂದರೆ ಕನ್ಫ್ಯೂಸ್ ಆಗ್ಬಿಡ್ತೀವಿ ನಾವು ಹೆಂಗೆ ಹೊಡಿಬೇಕು ಅಂತ. ಸೊ ಅದಕ್ಕೆ ಚೆನ್ನಾಗಿ ಟ್ರೈನಿಂಗ್ ಅಲ್ಲಿ ಪ್ರಾಕ್ಟೀಸ್ ಮಾಡಿರಿ. ನಾನು ನೋಡ್ತಿರ್ಬೋದು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಟ್ರೈನಿಂಗಲ್ಲಿ. ಎಮ್ ಪಿ ಫಾರ್ಟಿನೂ ಅಷ್ಟೇ, ಮಿಡ್ ರೇಂಜಲ್ಲಿ ನೀವು ಇದೇ ರೀತಿ ಯೂಸ್ ಮಾಡಬೇಕು. ಆದರೆ ಎಮ್ ಪಿ ಫಾರ್ಟಿಲಿ ಡೌನ್ ಅಪ್ ಡ್ರ್ಯಾಗಿಂತ ರೊಟೇಷನ್ ಡ್ರ್ಯಾಗೆ ತುಂಬಾ ಜಾಸ್ತಿ ಎಫೆಕ್ಟಿವ್ ಆಗಿ ಹೆಡ್ ಶಾರ್ಟ್ ಬಿಡೋದು. ಇಲ್ಲಿ ನೋಡ್ತಿರ್ಬೋದು ನಾನು ಸ್ವಲ್ಪ ಸ್ವಲ್ಪ ರೊಟೇಷನ್ ಡ್ರ್ಯಾಗೆ ಮಾಡ್ತಾ ಇರೋದು ಇಲ್ಲೆಲ್ಲ ನಾನು. ಆವಾಗ ಕರೆಕ್ಟಾಗಿ ಬರೀ ರೆಡ್ ನಂಬರ್ಸೇ ಬರ್ತಾ ಇದೆ. ಈ ಕ್ಲಿಪ್ಪಲ್ಲೂ ಅಷ್ಟೇ, ನಾನು ಮೇಲೆಯಿಂದ ಜಂಪ್ ಮಾಡ್ತೀನಿ. ಜಂಪ್ ಮಾಡಾದ್ಮೇಲೆ ಎನಿಮಿ ಮೇಲೆ ಏಮ್ ಇಕ್ಕಿನಿ, ಏಮ್ ಇಕ್ಕಿ ಡೌನ್ ಅಪ್ ಡ್ರ್ಯಾಗ್ ಮಾಡ್ತೀನಿ ಅಷ್ಟೇ. ಖೇಲ್ ಖತಮ್, ಅವನಿಗೆ ಆರಾಮಾಗಿ ಹೆಡ್ ಶಾರ್ಟ್ ಬೀಳುತ್ತೆ, ಅಲ್ಲಿಗೆ ನನಗೆ ಒಂದು ಪಾಯಿಂಟ್ಸ್ ಬರುತ್ತೆ. ಸೊ ಗೈಸ್, ಈ ವಿಡಿಯೋದಲ್ಲಿ ನಾನು ಬರೀ ಬೇಸಿಕ್ ಆಗಿ ಸ್ವಲ್ಪ ಸ್ವಲ್ಪ ವಿಷಯನೇ ಮಾತಾಡಿದ್ದೀನಿ. ಎಲ್ಲ ವಿಷಯನ ಇದರಲ್ಲೇ ತುಂಬಿಸಕ್ಕೆ ಹೋದರೆ ವಿಡಿಯೋ ತುಂಬಾ ಉದ್ದ ಆಗ್ಬಿಡುತ್ತೆ, ನಿಮಗೂ ಕೂಡ ಬೋರ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಬರುವಂಥ ವೀಡಿಯೋಸಲ್ಲಿ ನಾನು ಇನ್ನೂ ಎಕ್ಸ್ಪ್ಲೇನ್ ಮಾಡ್ತೀನಿ. ನೆಕ್ಸ್ಟು ಸೂಪರ್ ಜಂಪ್ ಮತ್ತು ರೊಟೇಷನ್ ಟ್ರ್ಯಾಕ್ ಮೇಲೆ ಸಪ್ರೇಟ್ ವೀಡಿಯೋ, ಸ್ಟ್ರೇಟ್ ಅಪ್ ಟ್ರ್ಯಾಕ್ ಮೇಲೆ ಸಪ್ರೇಟ್ ವೀಡಿಯೋ ಮಾಡೋಣ ಅಂತ ಇದ್ದೀನಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಯಾವುದ್ರ ಮೇಲೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬೇಕು ಅಂತ. ನೀವು ಕಮೆಂಟ್ ಸೆಕ್ಷನಲ್ಲಿ ಏನು ಹೇಳಿರಂದರೆ ನನಗೆ ಅರ್ಥನೇ ಆಗಲ್ಲ ಯಾವುದ್ರ ಮೇಲೆ ವೀಡಿಯೋ ಮಾಡಬೇಕು ಅಂತ. ಎಷ್ಟೊಂದು ಜನ ಕಮೆಂಟ್ಸ್ ಹಾಕ್ತಿದ್ರು ಹಳೆ ವೀಡಿಯೋಸಲ್ಲೆಲ್ಲ, ಬ್ರೋ ಇಟ್ಸ್ ಆರ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕೊಡಿ ಕೊಡಿ ಅಂತ. ಅದಕ್ಕೆ ಸ್ವಲ್ಪ ಫ್ರೀ ಇದ್ರೆ ವೀಡಿಯೋ ಹಾಕೋಣ ಅಂತ ಹಾಕಿದ್ದೀನಿ. ಆಲ್ಮೋಸ್ಟ್ 4 ದಿವಸ ಗೇಮ್ ಪ್ಲೇ ಇಂಪ್ರೂವ್ ಮಾಡ್ಕೊಳ್ಳೋದ್ರಲ್ಲೇ ಇದಾಯಿತು, ಆಡೋದೇ ಮರ್ತೋಗ್ಬಿಟ್ಟಿದ್ದೆ ನಾನು. ಎಷ್ಟೊಂದು ದಿವಸ ಮೇಲೆ ಫ್ರೀ ಫೈರ್ ಓಪನ್ ಮಾಡಿದ್ದೀನಿ, ಪರವಾಗಿಲ್ಲ, ಸಬ್ಸ್ಕ್ರೈಬರ್ಸ್ಗೋಸ್ಕರ ಮಾಡಲೇಬೇಕು ಇವೆಲ್ಲ. ಸೊ ಗೈಸ್, ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರೆದು ಹಾಕಿ ನಾನು ಅಲ್ಲಿ ರಿಪ್ಲೈ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಲ್ಲಿ ಚಿಕ್ಕ ಚಿಕ್ಕ ಅಪ್ಡೇಟ್ಸ್ನ ನಾನು ಹಾಕ್ತಾ ಇರ್ತೀನಿ, ಸರಿನಾ? ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋ ಯಾವ್ದ್ರ ಮೇಲೆ ಬೇಕು ಅಂತ ಕಮೆಂಟ್ ಹಾಕಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮತ್ತು ಯಾರ್ಯಾರು ನೋಟಿಫಿಕೇಷನ್ ಬಂದಿರುವ ಅವರು ಒಂದು ಸತಿ ಬೆಲ್ ಐಕನ್ನ ಆಫ್ ಮಾಡಿ ಮತ್ತೆ ಆನ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಟೈಮಿಂದ ನಿಮಗೆ ನೋಟಿಫಿಕೇಷನ್ ಬಂದೇ ಬರುತ್ತೆ, ಸರಿನಾ?